ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ಗೆ. ನಮಸ್ಕಾರ. ನಾನು ನಿಮ್ಮ ರಾಘವೇಂದ್ರ ರಾಜ್ಕುಮಾರ್. ನಾನು ನಿಮ್ಮಲ್ಲಿ ಒಬ್ಬನಾಗಿ, ಅಂದರೆ ಈ ಮಣ್ಣಿನ ಮಗನಾಗಿ ನಿಮ್ಮ ಹತ್ರ ಕೆಲವು ವಿಷಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ನಮ್ಮ ತಂದೆ ಹೇಳ್ತಿದ್ರು, ಭೂಮಿ ಅಂದರೆ ನೀರು ಮಣ್ಣು ಸೇರಿದ್ದೇ ಭೂಮಿ ಅಂತ. ಈ ಭೂಮಿನ ದೇವರು ಸೃಷ್ಟಿ ಮಾಡಿದ್ದು ಸಾವಿರಾರು ಕ್ರಿಮಿಗಳಿಗೆ, ಜೀವಿಗಳಿಗೆ. ಬರೀ ನಮಗೆ ಮಾತ್ರ ಅಂತ ನಾವು ಅಂದ್ಕೊಂಡಿದ್ದೀವಿ. ನಮ್ಗೆ ಯಾರು ಕೊಟ್ಟಿದ್ದೀವಿ ಹಕ್ಕು ಇದನ್ನು ಹಾಳು ಮಾಡೋಕ್ಕೆ? ನಾವು ಮನುಷ್ಯ ಅಂದ್ಕೊಂಡಿದ್ದೀವಿ ಇದು ನಮ್ಮದು, ನಮ್ಮ ತಾತನ ಸ್ವತ್ತು ಅಂತ ಹಾಳು ಮಾಡ್ತಾ ಇದ್ದೀವಿ. ನಮ್ಗೆ ಯಾವ ಥರ ಹಕ್ಕಿಲ್ಲ. ಪ್ರತಿಯೊಂದು ಜೀವಿಗೂ ಇದು ಸಂಬಂಧಪಟ್ಟಿದ್ದು ಭೂಮಿ. ಈ ಭೂಮಿನ ನೀರು ಮತ್ತು ಮಣ್ಣು ಕಾಪಾಡಲಿಲ್ಲ ಅಂದರೆ ಅದು ನಮ್ಮನ್ನು ಬಿಟ್ಬಿಡುತ್ತೆ. ಭೂಮಿ ಅಂದರೆ ಯಾರಪ್ಪ? ನಮ್ಮ ತಾಯಿಗಿನ ಹೆಚ್ಚು. ನಾವು ಹುಟ್ಟಿದ ಮೇಲೆ ನಮ್ಮನ್ನು ಸಾಕೋದು, ನಡೆಸೋದು ಆ ಭೂಮಿ. ನಾವು ಹೋದ್ಮೇಲೂ ನಮ್ಮನ್ನು ಮಣ್ಣೊಳಗೆ ಹಾಕ್ಕೊಂಡು ನಮ್ಮನ್ನ ಜೊತೆಗೆ ಇಟ್ಕೊಳ್ಳುತ್ತೆ. ಅದು ಭೂಮಿ. ಇದು ನಮ್ಮ ತಂದೆ ಹೇಳಿದ ಮಾತು. ಈಗ ಇಶಾ ಫೌಂಡೇಶನ್ ಅಂದರೆ ನಮ್ಮ ಸದ್ಗುರುಗಳು. ಆ ಸದ್ಗುರುಗಳು ನಮಗೆಲ್ಲ ಒಂದು ದಾರಿ ತೋರ್ಸೋಕೆ ಬಂದಿದ್ದಾರೆ. ಗಮನಿಸಿ, ಇದು ಅವ್ರಿಗೋಸ್ಕರ, ನಮಗೋಸ್ಕರ ಬಂದಿದ್ದಾರೆ. ದೇವರು ಕಳಿಸಿರೋದು ಸದ್ಗುರುಗಳು. ಅವರು ಕೆಲವು ಸಮಯದ ಹಿಂದೆ ಸೇವ್ ರಿವರ್ಸ್ ಅಂತ ಮಾಡಿದರು. ಈಗ ಸೇವ್ ಸಾಯಿಲ್ ಅಂತ ಬಂದಿದೆ, ಮಣ್ಣು ಕಾಪಾಡ್ಕೊಳ್ಳಿ ಅಂತ. ಅದನ್ನು ಕಾಪಾಡಲಿ ಅಂದರೆ ಮುಂದೊಂದು ದಿನ ನಮಗೆ ತಿನ್ನೋಕ್ಕೆ ಮಣ್ಣು ಇರೋದಿಲ್ಲ. ಬೆಳೆ ಬಿಡಿ, ತಿನ್ನೋಕ್ಕೆ ಮಣ್ಣು ಇರೋದಿಲ್ಲ. ದೇವರು ನಮಗೆ ಎಲ್ಲ ಗ್ರಹಗಳಿಗಿಂತ ಈ ಗ್ರಹಕ್ಕೆ ನಮಗೆ ಬದುಕೋಕ್ಕೆ ಒಂದು ಜೀವನ ಮಾಡಿಕೊಟ್ಟಿದ್ದಾನೆ. ಅದನ್ನು ಕಳ್ಕೋಬಾರ್ದು ನಾವು. ಈ ಸೇವ್ ಸಾಯಿಲ್ ಅನ್ನೋ ಮೂಮೆಂಟ್ಗೆ ನಾವೆಲ್ಲರೂ ಸೇರ್ಕೊಂಡ್ರೆ ನಾವು ಮೂಮೆಂಟ್ ಮಾಡ್ಬೋದು ಅಂತ. ಇಲ್ಲಾಂದರೆ ನಾವು ಯಾರೂ ಇರೋದಿಲ್ಲ. ಅದಕ್ಕೆ ಅವ್ರ ಜೊತೆ ಸೇರ್ಕೊಂಡು ಆ ಇಶಾ ಫೌಂಡೇಶನ್ ಅಂತ ನಮ್ಮ ಇಡೀ ಕುಟುಂಬ ಇದೆ ಈ ಮೂಮೆಂಟಲ್ಲಿ. ನೀವು ನಮ್ಮ ಜೊತೆ ಸೇರ್ಕೊಳ್ಳಿ. ನಾವೆಲ್ಲರೂ ಸೇರಿ ಕೈ ಜೋಡಿಸೋಣ, ನಮ್ಮ ಭೂಮಿನ ನಾವು ಉಳಿಸ್ಕೊಳ್ಳೋಣ. ಸೇವ್ ಸಾಯಿಲ್, ಲೆಟ್ಸ್ ಮೇಕ್ ಇಟ್ ಹ್ಯಾಪನ್.